ना एस पी सविदे एस पी भारत सरकार गजेट कॉपी ना गजेट कॉपी आरु जाति एस पी पटील कर्नाटक अदर जेन कुरुब काड़ कुरुब हलसरु इरुलिग मलेरु मत्तु सोलिगरु अंतिरुत्ते स्वातंत्र्य बंद मूर वर्ष के भारत सरकार बिगड़े माँ एस टी पट्टी एर जाति कुरुबर के संबंध पटे जाति एस टी पट्टी अरे ब्रिटिशर कालू ना एस टी पट्टी अदादे सविद एपत्ने एस पी कुरुबर के संबंध पटु जाति सेर्पड़े मतर अद्यादपे गोंड राजगोंड कुरुमन काटो नायक मत कुब अंत सेर्पड़े मतर गोंड बीदर जिले एर लक्ष जन गोंडर गोंडरी कुरुबरी याद व्यतंट व्यतुदली कुरुबरी पकदली प्रियापटली कुरुबरी याद व्यत कर्नाटक राज्य एस टी पट्टी तक नोड़े ईवत जाति बर्तवे ईवत जाति जाति कुरुबरदे अरे एपत्ने इसवीन ना एस टी पट्टी अर्थमकी अदादे सविदर एण इसवी कुरुबरी शिक्षण के अंत एस टी सेरस्तर एस टे सेरस्तर ऐसी नम समाज के एस टी को सर्टिफिकेट मेडिकल सीट तक स्वतः नाने वो रूप पी यू सी फीस कट साक्षी ऐलमे एस टी मीसला मतलब वापस तक सरकार याक वापस तक अंत कू नम कुरुबरी अगर धैर्य इन नम कुबर नाचिके स्वभाव मत ना मुग्धर यह नाचिके स्वभाव हेगे अरे नम बुड़कु लक्षण बहुत चिन्ह नाचिके स्वभाव इतना ना नाचको नाचको नम मुग्ध मुग्ध अंतु नम सवलत ना केकोदे नवेन अन्यायकोपी सविद आर कुरु वाल्मीकि समुदाय कर्नाटक राज्य सरकार केंद्र के शिफारस केंद्र सरकार कर्नाटक राज्य के एर वरदी कर्नाटक वाल्मीकि समुदाय कुरुब समुदाय बुड़कट्टु लक्षण अंत वरदी कवरदी सविदार कहते वाल्मीकि समुदाय उग्रप्नवर देहल कूतकोर समाज के संबंध पट समानार्थ पद वो नायक अाति आ जाति नायक एर वे अंत दाखले उदगस्तर सविद हतु सविद तोबरली दाखले मेले समानार्थ पद अंत ईदू जाति एस टी पटील सेरस्तर नायक नायक बेड़ बेडर वाल्मीकि अंत ना एबली कल्क्री सरकार यहा वापस तक कंबू सह आ समाज वर्गे बु नम समाज यारू दाखले को बारी नमें तान बंदी एस टे ना कल्की याक हेती इच्छाशक्ति को नमल संघटन को अदे आवत् कनक गुरुपीठ इंत नम जगद्गु सीरदीर युवक जगृत साधर इडी सरकार नडसबे कहब नम कनक गुरुपीठ इम जगद्गु इू बहुत नोव संगति याकंद्रे कुरुबर दैवांश संभूतर अतर यारद्न हकन कसको अरे ब्रिटिश काल एस टी पट्टी सह ना नम अन के हिंजरी नाचिक पड़ी ना बहुत दावणगेर ना सभे नम जन एस टी पे बंदी बरप अरे बर नाचिक अतर इतना मूलतः नम बंद मूलतः बुड़कु संस्कृति यहाँ कर्नाटक अब कुरुबरी मात्र ना कोड़ बीदरन गोंड्र कुरुबर एस टी कोडदली एस टी मध्यदेल ना एस टी आवत्त नावे प्रयत्न मूव वर्षद हिंदे ना एस टी पट्टी अद्क कल्कंडी
ತೊಂಬತ್ತೊಂದರಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ಇಪ್ಪತ್ತೊಂಬತ್ತು ವರ್ಷ ಆಗ್ತಿತ್ತು, ಅದನ್ನ ಕಳ್ಕೊಂಡ್ವಿ. ಈಗಲೂ ಸಹ ಮೂರನೆಯ ಬಾರಿಗೆ ನಮ್ಮ ಮನೆಯ ಬಾಗಿಲಿಗೆ ಬಂದಿದೆ, ವಸ್ತಿಲೊಳಗಡೆ ಬಂದಿದೆ ಎಸ್ ಟಿ ಮೀಸಲಾತಿ. ಈಗಲೂ ಸಹ ನಾವೇನಾದರೂ ಮೂರ್ಖರಾದ್ರೆ, ನಮ್ಮ ಜಗದ್ಗುರುಗಳು ಹೇಳಿ ಹೋಗ್ತಾ ಇದ್ರಲ್ಲ ಆ ದಾರಿನಲ್ಲಿ ನಾವು ಹೋಗ್ತಾ ಹೋದ್ರೆ ಶತಮಾನಗಳ ಕಳೆದ್ರೆ ನಿಮ್ಗೆ ಎಷ್ಟೇ ಸಿಗೋದಿಲ್ಲ, ಶತಮಾನಗಳ ಕಳೆದ್ರೆ ನಿಮ್ಗೆ ಎಷ್ಟೇ ಸಿಗೋಲ್ಲ. ಯಾಕಂದ್ರೆ ಇಂತಹ ಜಗದ್ಗುರುಗಳು ಸಿಕ್ಕಿರೋದು ನಮ್ಮ ಪುಣ್ಯ, ಸಮಾಜದ ಪುಣ್ಯ. ಬಂಧುಗಳೇ, ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ, ನಾನಾದ್ರೂ ಸೃಷ್ಟಿ ಮಾಡಿ ಹೇಳ್ತಾ ಇಲ್ಲ. ಇದು ದಾಖಲೆಗಳು, ಭಾರತ ದೇಶದ ಗೆಜೆಟ್ ಕಾಪಿ ದಾಖಲೆಗಳು, ಇವೆಲ್ಲನೂ ಗೆಜೆಟ್ ಕಾಪಿ ದಾಖಲೆಗಳು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಸ್ವಾಮೀಜಿಗಳು ಬಹಳಷ್ಟು ಸರಿ ನಮ್ಮ ಹತ್ರ ಚರ್ಚೆ ಮಾಡಿದ್ದಾರೆ. ನಮ್ಮ ಸಮಾಜದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮಾಜದ ನಾಯಕರಿಲ್ಲ. 30 ಜಿಲ್ಲೆಯಲ್ಲಿ ಪ್ರವಾಸ ಮಾಡಿಸಿದ್ದಾರೆ ನಮ್ಮ ಕೈಯಲ್ಲಿ ಸ್ವಾಮೀಜಿಯವರು. ಬೀದರ್ ಟು ಚಾಮರಾಜನಗರ ಕೊಳ್ಳೇಗಾಲದವರೆಗೂ ನಾವು ಪ್ರವಾಸ ಮಾಡಿದ್ದೀವಿ. 30 ಜಿಲ್ಲೆಯಲ್ಲಿ ನಾವು ಕುರುಬರಿದ್ದೀವಿ. 30 ಜಿಲ್ಲೆ 175 ತಾಲೂಕಲ್ಲಿ, 160 ತಾಲೂಕಲ್ಲಿ ನಾವು ಕುರುಬರಿದ್ದೀವಿ. ಭಾರತ ದೇಶದ 140 ಕೋಟಿ ಜನಸಂಖ್ಯೆಯಲ್ಲಿ 14 ಕೋಟಿ ಜನಸಂಖ್ಯೆ ನಾವಿದ್ದೀವಿ. ಇಡೀ ಭಾರತ ದೇಶದ ಜನಸಂಖ್ಯೆಯಲ್ಲಿ 10% ಕುರುಬರೇ ಇದ್ದೀವಿ. ಜಮ್ಮು ಕಾಶ್ಮೀರದಲ್ಲಿ ಕುರುಬ, ಕೇರಳದಲ್ಲಿರುವಂತಹ ಕುರುಬರಿಗೆ ಯಾವುದೇ ವ್ಯತ್ಯಾಸ ಇಲ್ಲ, ಆಚರಣೆಗಳಲ್ಲಿ ವ್ಯತ್ಯಾಸ ಇಲ್ಲ. 14 ಕೋಟಿ ಜನಸಂಖ್ಯೆ ಅಂತ ನಾವು ಕುರುಬರು ಸಂಘಟಿತರಾದ್ರೆ ಇಡೀ ಭಾರತ ದೇಶದ ಪ್ರಧಾನಮಂತ್ರಿಗಳು ನಾವು ಹೇಳ್ದಂಗೆ ಕೇಳ್ಬೋದು. ಆದರೆ ನಮ್ಮಲ್ಲ ಇಚ್ಛಾಶಕ್ತಿ ಇಲ್ಲ, ಸಂಘಟನೆ ಇಲ್ಲ, ನಾಚಿಕೆ ಸ್ವಭಾವ ನಮಗೆ. ಮುಂದೆ ಬರೋಕ್ಕೆ ನಾಚಿಕೆ ಸ್ವಭಾವ. ಅವರೇನೋ ಹೇಳಿದ್ರು, ಇವರೇನೋ ಹೇಳಿದ್ರು, ಹೇಳಿದವ್ರು ಯಾರು ನಿಮ್ಮ ಹತ್ರ ಬರೋಕ್ಕಿಲ್ಲ. ಸ್ವಾಮೀಜಿಗಳು ಬಹಳಷ್ಟು ಸರಿ ನಿಮ್ಮ ಹತ್ರ ಹೇಳಿದ್ದಾರೆ, ಏ ಅಟ್ರಾಸಿಟಿಗಳಿಂದ ನಮ್ಮ ಸಮಾಜ ನರಕ್ತಾ ಇದೆ ಕಣೋ, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಬಹಳಷ್ಟು ಸರಿ ಹೇಳಿದ್ದಾರೆ. ರಾಯಚೂರು ಒಂದರಲ್ಲೇ ಸುಮಾರು 700-800 ಅಟ್ರಾಸಿಟಿ ಕೇಸುಗಳು ದಾಖಲಾಗಿದ್ದಾವೆ ನಮ್ಮ ಸಮಾಜದಲ್ಲಿ. ಯಾಕಂದ್ರೆ ನಮ್ಮ ಸಮಾಜ ಮುಕ್ತ ಸಮಾಜ, ಅದಕ್ಕೇನು ಗೊತ್ತಿಲ್ಲ. ಆ ಕಡೆ ಮೇಲ್ನವರು ಹಾಕಿಸ್ತಾರೆ, ಕೆಳಗಿನವರು ಹಾಕಿಸ್ತಾರೆ, ಏನು ಮಾಡಬೇಕು ಫೋನ್ ಮಾಡ್ತಾರೆ, ಸರ್ ಅಣ್ಣ ಅಟ್ರಾಸಿಟಿ, ಅವ್ರಿಗೆ ಏನೋ ಒಂದು ಕಾನೂನು ಸಲಹೆ. 70 ಲಕ್ಷ ಕುರುಬರು ಇರುವಂತಹ ಕರ್ನಾಟಕದಲ್ಲಿ ನಾವು ರಾಜಕೀಯ ಕ್ಷೇತ್ರದಲ್ಲೂ ಬಹಳ ಹಿಂದುಳಿದಿದ್ದೀವಿ. ನಮ್ಮ ಸಮಾಜದ ಕೀರ್ತಿಯನ್ನು ಬೆಳೆಸಿದ ಸಿದ್ದರಾಮಯ್ಯನವರು, ಅವರು ಮುಖ್ಯಮಂತ್ರಿ ಆದರು, ನಮ್ಮ ಕುರುಬ ಸಮಾಜಕ್ಕೆ ಒಂದು ಶಕ್ತಿ ಬಂತು, ನಮ್ಮ ಕುರುಬ ಸಮಾಜಕ್ಕೆ ಒಂದು ಶಕ್ತಿ ಬಂತು. ಇಡೀ ಕರ್ನಾಟಕದಲ್ಲಿ 30 ಜಿಲ್ಲೆಯಲ್ಲಿರುವಂಥ 70 ಲಕ್ಷ ಜನ ಕುರುಬರಿಗೆ ನಾವು ಸಂಘಟಿತರಾಗದೆ ಎರಡನೇ ಹಂತದ ನಾಯಕರನ್ನು ನಾವು ಬೆಳೆಸಲಿಲ್ಲ. ಈಗಲಾದರೂ ನಮ್ಮ ಜಗದ್ಗುರುಗಳು ಏನು ನಿರ್ಧಾರ ಮಾಡ್ಕೊಂಡು ಹೆಜ್ಜೆ ಇಟ್ಟಿದ್ರಲ್ಲ, ಈಗಲೂ ಸಹ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ ಸಮಾಜವನ್ನು ಬೇರೆ ಯಾರೂ ಪರಿಗಣಿಸೋದಿಲ್ಲ. ಸ್ವಾಮೀಜಿಯವರು ಮಾತಾಡಬೇಕಾದ್ರೆ ನಮ್ಮ ಹತ್ರ ಭಾಳಷ್ಟು ಚರ್ಚೆ ಮಾಡಿದ್ರು. ಅದಕ್ಕೆ ನಾವೊಂದು ಟೀಮ್ ಮಾಡ್ಕೊಂಡ್ವಿ, ನಮ್ಮ ರುದ್ರಣ್ಣ ಗುಂಗುಳಿ ಸರ್, ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡ್ವಿ. ಒಂದಷ್ಟು ಪ್ರವಾಸ ಮಾಡಿದ್ವಿ, ಎಸ್ ಟಿ ಬಗ್ಗೆ ಪ್ರವಾಸ ಮಾಡಿದ್ವಿ. ಒಂದಷ್ಟು ಬಾಗಲಕೋಟೆಯಲ್ಲಿ 2015 ಒಂದು ಸಂವಾದ ಕಾರ್ಯಕ್ರಮ ವಿರೂಪಾಕ್ಷಪ್ಪ ಸಾಹೇಬರು ನೇತೃತ್ವದಲ್ಲಿ ಸಂವಾದ ಮಾಡಿದ್ವಿ, ಮಾಹಿತಿಗಳನ್ನು ಕಲೆ ಹಾಕಿದ್ವಿ. 2016 ನವೆಂಬರ್ ತಿಂಗಳಲ್ಲಿ ಬೆಳಗಾವಿಯಲ್ಲಿ ಸ್ವಾಭಿಮಾನಿ ಕುರುಬರ ಸಮಾವೇಶ ಮಾಡಿದ್ವಿ. ಅಲ್ಲಿ ಬರೀ ಸಮಾಜದ ಅವ್ರ ಮುಂದೆ ಹೇಳಿದ್ದೇನೆಂದ್ರೆ ನಿಮ್ಮ ಶಕ್ತಿಯನ್ನು ನೀವು ಅರ್ಥಕೊಳ್ಳಿ ಅಂತ ಒಂದು ಸಮಾವೇಶ ಮಾಡಿದ್ವಿ. ಅವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ರು, ಅವರಿಗೆ ಎಲ್ಲರ ಹತ್ರ ಸಿಗ್ನೇಚರ್ ತಗೊಂಡು 80,000 ಸಿಗ್ನೇಚರ್ ತಗೊಂಡು ಜನಮತದ ಮೂಲಕ ಸಿದ್ದರಾಮಯ್ಯನವ್ರಿಗೆ ನಾವು ಎಸ್ ಟಿಯಿಂದ ಅನ್ಯಾಯ ಆಗಿದೆ, ನಮ್ಗೆ ಎಸ್ ಟಿ ಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ನಾವು ತಲುಪಿಸಿದ್ವಿ. ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಈಶ್ವರಪ್ಪ ಸಾಹೇಬರಿಂದ ಹಿಡ್ಕೊಂಡು ರೇವಣ್ಣ ಸಾಹೇಬರಿಂದ ಹಿಡ್ಕೊಂಡು ಎಲ್ಲ ಶಾಸಕರಿಗೂ, ವಿರೋಧ ಪಕ್ಷದ ನಾಯಕರಿಗೂ, ಎಲ್ಲರಿಗೂ ನಮಗಾಗಿರೋ ಅನ್ಯಾಯದ ಪುಸ್ತಕಗಳನ್ನು ಅವರಿಗೆ ಕೊಟ್ವಿ. ನಮ್ಮ ಸಿದ್ದರಾಮಯ್ಯನವರು ನಮ್ಮನ್ನು ಕರೆಸ್ಕೊಂಡು ಬೆಳಗಾವಿ ಸರ್ಕ್ಯೂಟರ್ಸ್ ಅಂತ ಕರೆಸ್ಕೊಂಡ್ರು, ಅಟ್ರಾಸಿಟಿ ಕೇಸುಗಳ ಬಗ್ಗೆ ದಾಖಲೆ ತಗೊಂಡ್ರು, ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೆ ಬೆಂಗಳೂರು ಕೃಷ್ಣದಲ್ಲಿ ಕರೆಸ್ಕೊಂಡ್ರು. 40 ಜನ ಎಲ್ಲ ಜಿಲ್ಲೆಗಳಿಂದ ಸ್ವಾಮೀಜಿಯವರ ಮಾರ್ಗದರ್ಶನದಿಂದ ಹೋಗಿದ್ವಿ. ಅವರು ಸ್ಪಷ್ಟವಾಗಿ ಹೇಳಿದ್ರು, ನಾನು ಎಸ್ ಟಿ ವಿರೋಧಿ ಅಲ್ಲ, ಪರ್ಸೆಂಟೇಜ್ 3% ಇದೆ, ಜಾಸ್ತಿ ಮಾಡ್ಕೊಂಡು ಹೋಗೋಣ, ನಾನು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿದ್ರು. ಅವತ್ತೆ ಅವ್ರು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರು. ಅವ್ರ ಉದ್ದೇಶ ಇಷ್ಟಿತ್ತು ಬಂದ್ರೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂದ್ರೆ 5 ವರ್ಷದಿಂದ ನಮ್ಮ ಸಮಾಜದಲ್ಲಿ ಆಗ್ತಿರೋಂಥ ಅನ್ಯಾಯ ನೋಡಿ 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 ಸಾಕಾಗಿ ಮನಸ್ಸಲ್ಲಿರುವಂಥ ಬೇವುದು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಒಂದು ಯೋಚನೆ ಮಾಡಿದ್ದಾರೆ, ಪ್ರತಿಯೊಂದಕ್ಕೂ ನಾನು ಉತ್ತರ ಕೊಡ್ತೇನೆ. ಏನು ನಾಯಕ ಮತ್ತು ನಾಯಕ ಸಮುದಾಯ ಅಂತ ಸಮಾನಾರ್ಥ ಪದ ಮಾಡಿಕೊಂಡು ಏನು ತಗೊಂಡ್ರಲ್ಲ,
ಅದೇ ರೀತಿ ಗೊಂಡರು ಮತ್ತು ಕುರುಬರು ಎರಡು ಒಂದೇ ಅಂತ ಹೇಳಿ ಸಮಾನಾರ್ಥ ಪದ ಅಂತ ಹೇಳಿ ಮಾಡಿಬಿಟ್ರೆ ವಿಸ್ತಾರ ಆಗ್ಬಹುದು ಅಂತ ಅವ್ರ ಒಂದು ದೂರ ಆಲೋಚನೆ ಅವ್ರದು. ಯಾಕಂದ್ರೆ ಸಮಾನಾರ್ಥ ಗೊಂಡರಿಗೂ ಕುರುಬರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಮತ್ತೆ ಕೊಡಗದಲ್ಲಿ ಕುರುಬರಿಗೂ ಮತ್ತು ಈ ಮೈಸೂರು ಕುರುಬರಿಗೂ ವ್ಯತ್ಯಾಸ ಇಲ್ಲ. ಅವರು 2017 2017 ಇಸ್ವಿಯಲ್ಲಿ ನಮ್ಮ ಕುರುಬರನ್ನ ಬೀದರ್ ಯಾದಗಿರಿ ಗುಲ್ಬರ್ಗ ಈ ಮೂರು ಜಿಲ್ಲೆಗಳ ಕುಲಶಾಸ್ತ್ರಿ ಅಧ್ಯಯನ ಮಾಡಿ ಶಿಫಾರಸು ಮಾಡ್ತಾರೆ. ಶಿಫಾರಸು ಮಾಡಿ ಮತ್ತೆ ಕುಳದಲ್ಲಿರುವಂತಹ ಹಾಲುಮತ ಮತ್ತು ಕುರುಬ ಎರಡನ್ನೂ ಶಿಫಾರಸು ಮಾಡಿಸ್ತಾರೆ. ಈ ಫೈಲ್ ಇವಾಗಲೇ ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ ಸ್ವಾಮೀಜಿ ಅವರು ಹೋಗಿ ಆ ಫೈಲ್ ಅನ್ನು ಪುಟ್ ಅಪ್ ಮಾಡಿಸಿದ್ದಾರೆ. ಅದು ಪ್ರಕ್ರಿಯೆ ನಡೀತಾ ಇದೆ. ಈಗ ನಾವು ಸ್ವಾಮೀಜಿ ಅವರು ಇಷ್ಟೆಲ್ಲ ಮಾತಾಡಿದಾದ್ಮೇಲೆ 2017 ಕುರುಬರ ಮಹಾಧಿವೇಶನ ಅಂತ ಕಾಗಿನಲ್ಲಿ ಮಾಡಿಸಿ 30 ಜಿಲ್ಲೆಯಲ್ಲಿರುವಂತಹ ಕುರುಬರನ್ನ ಕರೆಸಿ ಅವತ್ತು ಬಹಿರಂಗವಾಗಿ ಸ್ವಾಮೀಜಿ ಹೇಳ್ತಾರೆ ನನ್ನ ಸಮಾಜಕ್ಕೆ ಅನ್ಯಾಯ ಆಗಿದೆ, ಸಮಾಜಕ್ಕೆ ನಮಗೆ ಎಸ್ ಪಿ ಮೀಸಲಾತಿ ಬೇಕೇ ಬೇಕು ಅಂತ ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಜುಲೈ ತಿಂಗಳ 15ನೇ ತಾರೀಕು 2018 ಬೆಳ್ಳೂರಿನಲ್ಲಿ ಸಾಹಿತಿಗಳು ಅಧಿಕಾರಿಗಳು ಮತ್ತೆ ರಿಟೈರ್ಡ್ ಜಡ್ಜ್ ಡಿವೈಎಸ್ಪಿಗಳನ್ನ ಕರೆಸಿ ಒಂದು ಸಭೆ ಮಾಡಿ ಅವತ್ತು ಮಾಧ್ಯಮಗಳ ಮುಖಾಂತರ ಹೇಳ್ತಾರೆ ಕುರುಬರ ಎಸ್ ಟಿ ಮೀಸಲಾತಿ ವಿಸ್ತರಣೆ ಹೋರಾಟ ಶಾಂತಿಯುತವಾಗಿರುತ್ತೆ, ನಾವು ಕಲ್ಲು ಹೊಡೆಯಲ್ಲ, ನಾವು ಬೆಂಕಿ ಹಚ್ಚಲ್ಲ, ಸರ್ಕಾರಿ ಕಚೇರಿಗಳಿಗೆ ನಾವು ದಾಳಿ ಮಾಡಲ್ಲ. ಕುರುಬರ ಎಸ್ ಟಿ ಮೀಸಲಾತಿ ಹೋರಾಟ ಹೇಗಿರುತ್ತೆ ಅಂದ್ರೆ ಹೌದಪ್ಪ ಹಾಲು ಮತಸ್ಥರು ಎಷ್ಟು ಪವಿತ್ರರೋ ಅಷ್ಟೇ ಪವಿತ್ರವಾಗಿ ಎಸ್ ಟಿ ಮೀಸಲಾತಿ ತಗೊಂಡ್ರು ಅಂತೇಳಿ ಅವತ್ತವ್ರು ಏನ್ ಘೋಷಣೆ ಮಾಡಿದ್ರು ಅದರಿಂದ ಪ್ರಾರಂಭವಾಗಿ ಬಂಡಪ್ಪ ಕಾಶಂಪುರ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇದೇ ಹಾಲುಮತ ಬ್ಯಾಂಕ್ ಉದ್ಘಾಟನೆ ದಿವಸ ಇದೇ ರೇಣುಕಾ ಮಂದಿರದಲ್ಲಿ ಸ್ವಾಮೀಜಿ ಬಂಡಪ್ಪ ಕಾಶಂಪುರ ಅವ್ರಿಗೆ ಮಾತಾಡಿದ್ರು ಏನಾದ್ರೂ ಮಾಡಿ ಬಂಡಪ್ಪನವರೇ ನೀವು ಎಸ್ ಟಿ ತಗೊಂಡಿದ್ದೀರಿ ನಮ್ಗೆ ಎಸ್ ಟಿ ಕೊಡ್ಸಪ್ಪ ಅಂತೇಳಿ ಬಂಡಪ್ಪ ಕಾಶಂಪುರ ನಮ್ಮನ್ನೆಲ್ಲ ಕರೆಸಿ ಕುತ್ಕೊಂಡು ಮಾತಾಡಿ 3 ತಾಸು ಮಾತಾಡಿ ಅದ್ರ ಪ್ರಕ್ರಿಯೆಗಳು ತಗೊಂಡು ಎಸ್ ಟಿ ಮೀಸಲಾತಿಗೆ ಹೋಗ್ಬೇಕಂದ್ರೆ ಕುಲಶಾಸ್ತ್ರಿ ಅಧ್ಯಯನ ಅಂತ ಆಗ್ಬೇಕಾಗುತ್ತೆ. ಕುಲಶಾಸ್ತ್ರಿ ಅಧ್ಯಯನಕ್ಕೆ ಆದೇಶ ಮಾಡಿಸಿ 40 ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿಸಿದ್ರು. ಸಿದ್ದರಾಮಯ್ಯನವರು ಶಿಫಾರಸು ಮಾಡಿಸಿದ್ರು, ಬಂಡಪ್ಪ ಕಾಶಂಪುರವರು ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಕೊಟ್ಟರು. ಇವಾಗ ಬಿಜೆಪಿ ಸರ್ಕಾರದಲ್ಲಿ ನಮ್ಮ ಈಶ್ವರಪ್ಪನವರು ನಾನು ಇದನ್ನು ಮುನ್ನಡೆಸ್ತೀನಿ ಅಂತ ಮುಂದೆ ಬಂದಿದ್ದಾರೆ. ಇಲ್ಲಿ ಕಾಂಗ್ರೆಸ್ JDS BJP ಇಲ್ಲಿ ಎಲ್ಲಾ ಪಕ್ಷದವರು ಸಹ ಸಮಾಜದ ಪರವಾಗಿ ನಿಂತಿದ್ದಾರೆ ಹೊರತು ಯಾರು ವಿರೋಧ ಇಲ್ಲ. ನಿನ್ನೆ ಪ್ರೆಸ್ ಟ್ವೀಟ್ ಅಲ್ಲಿ ಕೇಳಿದ್ರು ಅದನ್ನು ಸಿದ್ದರಾಮಯ್ಯ ಅವರಕ್ಕೆ ಮಾಡ್ತಾರೆ ಅಂತ. ನಮ್ಮ ಕುಟುಂಬದ ಸಮಸ್ಯೆ, ನಮ್ಮ ಕುಟುಂಬದ ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಯಿತು, ಅಣ್ಣ ತಮ್ಮಂದರು ಸಭೆಗಳಲ್ಲಿ ಸೇರ್ಕೊಳ್ಳೋದ್ರೆ ಅಂತ ಸಮಯಗಳನ್ನು ನಾವು ನೋಡಿದ್ದೀವಿ. ಸಿದ್ದರಾಮಯ್ಯನವರು ಸಹ ನಮ್ಮ ಸಮಾಜದ ಹಿರಿಯಣ್ಣ. ಇದು ನಮ್ಮ ಸಮಾಜದ ಒಗ್ಗಟ್ಟಿದೆಯಲ್ಲ, ಆ ಒಗ್ಗಟ್ಟಿನ ಪ್ರದರ್ಶನ ಇವಾಗ ಆಗ್ತಾ ಇದೆ. ಅವರು ಬೇಡ ಅಂತ ಇಲ್ಲ. ಕುಲಶಾಸ್ತ್ರಿ ಅಧ್ಯಯನಕ್ಕೆ ಜಗದ್ಗುರುಗಳು ಕಾಗಿನೆಲೆಯಲ್ಲಿ ಕುಲಶಾಸ್ತ್ರ ಅಧ್ಯಯನ ತಂಡ ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರ ಮಧ್ಯೆ ಸೇರಿ ಕುಲಶಾಸ್ತ್ರ ಅಧ್ಯಯನಕ್ಕೆ ನಮ್ಮ ಸಮಾಜದ ಬುಡಕಟ್ಟು ದೇವರಾದ ಮಾಲತೇಶ ದೇವರ ಗುಡ್ಡದಿಂದ ಪ್ರಾರಂಭ ಮಾಡ್ತಾರೆ. ರಾಯಚೂರಿಂದ ಹಿಡಿದು ಚಿಕ್ಕಬಳ್ಳಾಪುರದವರೆಗೂ ಕುಲಶಾಸ್ತ್ರ ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ಈಗಾಗಲೇ 2019 ರಾಯಚೂರಿಂದ ಪ್ರಾರಂಭ ಮಾಡಿ ಕೋಲಾರ ಮೊನ್ನೆ ಕೋಲಾರದಲ್ಲಿ ಮುಗಿಸಿದ್ದೀವಿ, ಕುಲಶಾಸ್ತ್ರ ಅಧ್ಯಯನ ಮುಗಿಸಿದ್ದೀವಿ. 24 ಜಿಲ್ಲೆಯಲ್ಲಿ ಮುಗಿಸಿದ್ದೀವಿ. ಇನ್ನು ಒಂದು ಜಿಲ್ಲೆ 20 ಚಿಕ್ಕಬಳ್ಳಾಪುರ ಒಂದಿದೆ, ಅದು ನಾಡಿನಿಂದ ಪ್ರಾರಂಭ ಆಗ್ತಾ ಇದೆ. ಬಂಧುಗಳ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಸಮಾವೇಶ ಬಂದು ಚಪ್ಪಾಳೆ ಮಾಡಿ ಹೋಗುವಂಥ ಸಮಾವೇಶವಲ್ಲ. ನಿಮ್ಮ ಹಕ್ಕುಗಳನ್ನು ನಿಮಗೆ ಗೊತ್ತಿರಬೇಕು, ಸತ್ಯ ಗೊತ್ತಿರಬೇಕು ಅಂತ ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ. ಈ 4 ವರ್ಷಗಳ ಕಾಲ ಸ್ವಾಮೀಜಿಯವರು ನಾವು ಒಳಗಡೆ ಮಾಡಿರುವಂಥ ವಿಚಾರ ನಿಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಆಂತರಿಕವಾಗಿ ದಾಖಲೆಗಳನ್ನು ಸಂಗ್ರಹಣ ಮಾಡಿದ್ದೀವಿ. ಸ್ವಾಮೀಜಿಯವರು ದೆಹಲಿಗೆ ಕಳಿಸಿ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಮಾತಾಡಿಸಿ ಹುಬ್ಬಳ್ಳಿ ಮೀಟಿಂಗ್ ಮಾಡಿಸಿ ಕಾನೂನಾತ್ಮಕ ಯಾವ ರೀತಿ ಹೋಗ್ಬೋದು, ಸಂವಿಧಾನಕ್ಕ ಯಾವ ರೀತಿ ಹೋದ್ರು ಎಲ್ಲಾ ದಾಖಲೆಗಳನ್ನು ಸಂಗ್ರಹಿಸಿ 4 ವರ್ಷಗಳಾದ ಮೇಲೆ ಕೆಲವರು ಹೇಳ್ತಾ ಇದ್ದಾರೆ ಬೇಜಾರಾಗ್ತಾ ಇದೆ, ಪಾದಯಾತ್ರೆ ಯಾಕಬೇಕು, ಸಮಾವೇಶ ಯಾಕಬೇಕು ಅಂತ. ಈ 4 ವರ್ಷಗಳ ಕಾಲ ನಾವು ಮಾಡಿರುವಂತ ವಿಚಾರ ನಿಮ್ಗೆ ಯಾರಿಗಾರು ಗೊತ್ತಿತ್ತಾ? ಗೊತ್ತಿಲ್ಲ. ಈಗ ಮುಂದಿನ ತಿಂಗಳು 2-3 ತಿಂಗಳಲ್ಲಿ ಅಧ್ಯಯನ ಮುಗಿಯುತ್ತೆ. ಸರ್ಕಾರದ ಮೇಲೆ ನಾವು ಒತ್ತಡ ಇರಬೇಕು. ಒತ್ತಡ ಇರಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಮ್ಮ ಮುಂದೆ ಸತ್ಯ ಹೇಳಿ ನಿಮ್ಮನ್ನು ಸಹ ಈ ಹೋರಾಟದಲ್ಲಿ ಭಾಗವಹಿಸೋದಕ್ಕೋಸ್ಕರ ಈ ಸಮಾವೇಶಗಳು ಅಂತ ಇದೆ. ಈ ಸಮಾವೇಶಗಳು ಈ 4 ವಿಭಾಗದಲ್ಲಿ ಸಮಾವೇಶಗಳು ಮಾಡಿದ್ದೀವಿ. ಇವತ್ತು ದಾವಣಗೆರೆಯಲ್ಲಿ ಮಾಡಿದ್ದೀವಿ, ನಾಳೆ ಶಿಕಾರಿಪುರದಲ್ಲಿದೆ. ಜನವರಿ 15ನೇ ತಾರೀಕಿಂದ ಪಾದಯಾತ್ರೆ ಪ್ರಾರಂಭವಾಗ್ತಾ ಇದೆ.
ಪಾದಯಾತ್ರೆ ಮುಖಾಂತರ ಕಾಗಿನೆಲೆಯಿಂದ ಬೆಂಗಳೂರುವರೆಗೂ 360 ಕಿಲೋಮೀಟರ್ಗಳ ಕಾಲ ಸ್ವಾಮೀಜಿಯವರು ನಮ್ಮ ಸಮಾಜದ ಜಗದ್ಗುರುಗಳು ನನ್ನ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಏನು ಒಬ್ಬರೇ ಯಾರು ಬರಲಿ ಬದಲಲ್ಲಿ ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಘೋಷಣೆ ಮಾಡಿ ಮಾಡಿದ್ದಾರೆ ಅವರು 364 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾರೆ ಇಲ್ಲಿ ಸೇರಿದಂತ ಕುರುಗರು ಅವರ ಜೊತೆ ಒಂದು 10 ಕಿಲೋಮೀಟರ್ ಪಾದಯಾತ್ರೆ ಮಾಡೋದಕ್ಕಾಗಲ್ವಾ ಅವರ ಜೊತೆ ನಾವು ಇದ್ದೀವಿ ಅಂತ ಹೇಳೋದಕ್ಕಾಗಲ್ವಾ ಇದು ನಮ್ಮ ಹಕ್ಕು ಇವತ್ತು ನಾವು ಏನು ಕೂಗ್ತಾ ಇದೀವಲ್ಲ ಈ ಕೂಗು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತಲುಪಬೇಕು ಇದಕ್ಕೋಸ್ಕರ ಸಮಾವೇಶ ಇದಕ್ಕೋಸ್ಕರ ಪಾದಯಾತ್ರೆಗಳು ಬಂಧುಗಳೇ ನಿಜ ಹೇಳ್ತೀನಿ ಇಂತಹ ಸ್ವಾಮೀಜಿಗಳು ಇಂತಹ ಕನಕ ಗುರುಪೀಠ ಯಾವುದೇ ದಿಟ್ಟ ನಿರ್ಧಾರ ತಗೊಳ್ಬೇಕಾದ್ರೆ ಒಂದೇ ಮಾತು ಅವರು ಹತ್ತದಿಂದ ನಾವು ನೋಡಿದ್ದೀನಿ ಇದು ಕಟ್ಟಬೇಕೋ ಕಟ್ಟಬೇಕು ಇಂಥ ದಿಸ್ತಕ್ಕೆ ಕಟ್ಟಬೇಕೋ ಕಟ್ಟಬೇಕು ಮನೆ ಬೆಳ್ಳೂಡಿ ಮಠದಲ್ಲಿ ಒಡೆಯರ್ ಸಮಾವೇಶ ಸ್ವಾಮೀಜಿಯವರು ಹೇಳಿದ್ರು 2023ರಲ್ಲಿ ಒಳಗಡೆ ನಾವು ಎಷ್ಟು ಪಡಿತೀವಿ ಅಂತೇಳಿ ಅವ್ರ ಜೊತೆ ಇರೋರು ನಾವು ಹೇಳ್ತೀವಿ ನಮ್ಗೆ ಇನ್ನೊಂದಷ್ಟು ಉತ್ಸಾಹ ಇದೆ 2021 ಮುಯೋಡಿ ಎಷ್ಟು ಪಡಿಯುವಂತ ಪ್ರಯತ್ನ ನಾವೆಲ್ಲ ಮಾಡಲೇಬೇಕು ಮುಂದೆ ನಮಗೆ ಗುರಿ ಇದೆ ಹಿಂದೆ ಗುರುಗಳಿದ್ದಾರೆ ಅಂತೆಲ್ಲ ಮುಂದೆ ಗುರಿ ಇದೆ ಮುಂದೆ ಜಗದ್ಗುರುಗಳಿದ್ದಾರೆ ಇದು ಗಾದೆ ಉಂಟಾಗಿದೆ ಗುರಿನೂ ಇದೆ ಜಗದ್ಗುರುಗಳು ಇರಬೇಕಾದ್ರೆ ನಾವು ಯಾಕ್ರಿ ಭಯ ಪಡಬೇಕು ನಮ್ಮ ದಾಖಲೆಗಳಿದ್ದಾರೆ ಪ್ರತಿಯೊಂದು ದಾಖಲೆಗಳಿದೆ ಕೊನೆಯದಾಗಿ ಸಮಯ ಅಭಾವದಲ್ಲೇ ಕೊನೆ ಮಾತು ಹೇಳ್ತೇನೆ ಈಗ ರಾಜ್ಯ ಸರ್ಕಾರ ಹೇಳುತ್ತೆ ಯಾಕಂದ್ರೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ನಾವು ಯೋಚನೆ ಮಾಡಬೇಕು ಬಾಯಿ ಬಂದಿದ್ದು ನಾವು ಮಾತಾಡಬಾರ್ದು ಎರಡು ಬಾರಿ ಕಳ್ಕೊಂಡಿದ್ದೀವಿ ಮೂರನೇ ಬಾರಿ ಕಳ್ಕೊಳಕ್ಕೆ ನಾವು ತಯಾರಿಲ್ಲ ಯಾವ ಕುರುಗರು ತಯಾರಿಲ್ಲ ಈಗ ಎರಡು ಡೌಟ್ಗಳು ಅನುಮಾನಗಳಿದೆ ನಮ್ಮ ಸಮಾಜದಲ್ಲಿ ಕೆಲವೊಂದು ಕಡೆ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ 3% ಇದೆ 3% ಇದೆ 3% ಇದೆ ಅಂತ ಹೇಳ್ತೀವಿ 70 ಲಕ್ಷ ಜನ ಕುರುಗರು ಎಸ್ ಟಿ ಒಳಗಡೆ ಅಂದ್ರೆ 3% ಇರ್ತದ ನಾವು ಅದಕ್ಕೆ ನಾಗಮೋಹನ್ ದಾಸ್ ಆಯೋಗಕ್ಕೂ ಒಂದು ಪತ್ರ ಕೊಟ್ಟಿದ್ವಿ ಒಂದು ನಾಗಮೋಹನ್ ದಾಸ್ ಆಯೋಗ ಎಸ್ ಟಿಗೆ 70% ಮಾಡಬೇಕು ಅಂತ ಒಂದು ಆಯೋಗ ರಚನೆ ಆಗಿತ್ತು ಅದಕ್ಕೆ ನಾವು ಒಂದು ಸಲಹೆ ಪತ್ರ ಕೊಟ್ಟಿದ್ದೀವಿ 2Aನಲ್ಲಿರುವಂತಹ 6% ತೆಗೆದು ಎಸ್ ಟಿಗಾಗಿ 9% ಆಗುತ್ತೆ ನಮ್ಮನ್ನು ಎಸ್ ಟಿಗೆ ಸೇರಿಸಿ ಅವ್ರು 7.5 ಕೇಳ್ತಾರೆ ಇನ್ನೂ 1% 1.5% ಎಕ್ಸ್ಟ್ರಾ ಆಗುತ್ತೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ 50% ನೀಡಬಾರ್ದು ಅಂತ ಹೇಳುತ್ತೆ ಈಗ ಏನಾದ್ರೂ ಎಕ್ಸ್ಟ್ರಾ ಸೇರಿಸಬೇಕು ಅಂದ್ರೆ ಮತ್ತೆ ಸಂವಿಧಾನದಲ್ಲಿ ತಿದ್ದುಪಡಿ ಆಗ್ಬೇಕಾಗುತ್ತೆ ಈ ಸಲಹೆಯನ್ನು ರಾಜ್ಯ ಸರ್ಕಾರಗಳಿಗೂ ನಾವು ಕೊಟ್ಟಿದ್ದೇವೆ 9% ನಮ್ಮ ಎಸ್ ಟಿ ಪಾಲನ್ನು 2Aಯಲ್ಲಿ ಇರುವಂತಹ ಎಸ್ ಟಿ ಪಾಲನ್ ತೆಗೆದು ಎಸ್ ಟಿಗಾಗಲಿ ಅವರು 7.5 ಕೇಳ್ತಾರೆ 9% ಆಗುತ್ತೆ ಇಂಟರ್ಚೇಂಜ್ ಆಗುತ್ತೆ ರಾಜ್ಯ ಸರ್ಕಾರ ಇಂಟರ್ಚೇಂಜ್ ಆಗುತ್ತೆ ಇದನ್ನ ಮಾಡಿ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಗೂ ನಾವು ಕೊಟ್ಟಿದ್ವಿ ನಾಗಮೋಹನ ಸಾಹಿತ್ಯ ನಾವು ಕೊಟ್ಟಿದ್ದೇವೆ ನಾವು ಯಾರ ಹಕ್ಕನ್ನು ಕೇಳ್ತಾ ಇಲ್ಲ ನಾವು ಬ್ರಿಟಿಷರ್ ಕಾಲದಿಂದ ಎಸ್ ಟಿನಲ್ಲಿದ್ದೀವಿ ನಮ್ಮ ಮಧ್ಯದಲ್ಲಿ ಸೇರ್ಕೊಂಡವರಲ್ಲ ನಮಗೆ ಅನ್ಯಾಯ ಆಗಿದೆ ಅನ್ಯಾಯ ಸರಿಪಡಿಸಿ ಅಂತ ನಾವು ಹೇಳ್ತಾ ಇದ್ದೇವೆ ಹೊರತು ಅನ್ಯಾಯ ಸರಿಪಡಿಸಿ ಅಂತ ಹೇಳ್ತಾ ಇದ್ದೇವೆ ಹೊರತು ನಾವು ಹೊಸದಾಗಿ ಎಲ್ ಕೆ ಜಿಯಿಂದ ಎಸ್ ಟಿ ಕೇಳ್ತಾ ಇಲ್ಲ ನಾವು ಡಿಗ್ರಿ ಓದಾಗಿ ಸುಮ್ಮನಾಗ್ಬಿಟ್ಟಿದ್ದೀವಿ 34 ವರ್ಷದಿಂದ ನಾವು ಸುಮ್ಮನಾಗೋಗ್ಬಿಟ್ಟಿದ್ದೀವಿ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು ನನ್ನ ಸಮಾಜದ ಬಂಧುಗಳು ನಮ್ಮ ಜಗದ್ಗುರುಗಳು ಏನಿದಾರಲ್ಲ ಅವ್ರಿಗೇನು ಎಸ್ ಟಿ ತಗೊಂಡು ಅವ್ರಿಗೇನೂ ಆಗ್ಬೇಕಾಗಿಲ್ಲ ನನ್ನ ಮಕ್ಕಳು ನನ್ನ ಸಮಾಜದ ಮಕ್ಕಳು ಅವ್ರ ಮಕ್ಕಳು ಮೊಮ್ಮಕ್ಕಳು ಹಿರಿಯರು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಗಳು ಎಂತ ದೌರ್ಜನ್ಯಗಳಾಗಿ ಬಾಯಿ ಮುಚ್ಕೊಂಡು ಕೂತಿದ್ದೀವಿ ನಮ್ಮ ಸಮಾಜ ಅದಕ್ಕೆಲ್ಲ ಮುಕ್ತಿಗೊಳಿಸ್ಬೇಕಂದ್ರೆ ಅವ್ರು ಏನ್ ನಿರ್ಧಾರ ಮಾಡಿದಾರಲ್ಲ ಆ ನಿರ್ಧಾರಕ್ಕೆ ನಾವೆಲ್ಲ ಕೈ ಜೋಡಿಸಿಲ್ಲ ಅಂದ್ರೆ ಕೈ ಜೋಡಿಸಿಲ್ಲ ಅಂದ್ರೆ ನಮಗೆ ನಾವು ಮಾಡ್ಕೊಂಡಂತಹ ಅವಮಾನ ಆತ್ಮವಂಚನೆ ನಿಮ್ಮದೇನು 10 ವರ್ಷಗಳ ಕಾಲ ಹೋರಾಟಕ್ಕೆ ಏನ್ ಮಾಡ್ತಾ ಇಲ್ಲ ಏನ್ ಹೆಜ್ಜೆ ಇಟ್ಟಿದೀವಿ ಆ ಹೆಜ್ಜೆ ಕಂಪ್ಲೀಟ್ ಆಗಬೇಕು ಗುರಿ ತಲುಪಬೇಕು ಅದರಿಂದ ಒಂದುಗಳೇ ಸಮಯ ಬಹಳ ಕಡಿಮೆ ಇದೆ ಅಂದ್ರೆ ತಮ್ಮಲ್ಲಿ ಕೊನೆಯದಾಗಿ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪಂದ್ರೆ ಎಲ್ಲವನ್ನೂ ಬಿಟ್ಟು ಬಿಡಿ ಎಲ್ಲ ರಾಜಕೀಯವನ್ನು ಬಿಟ್ಟು ಬಿಡಿ ನಮ್ಮ ಮೂರೂ ಪಕ್ಷದ ಸಿದ್ದರಾಮಯ್ಯನವರು ರೇವಣ್ಣವರು ಈಶ್ವರಪ್ಪನವರು ಎಲ್ಲರ ಉದ್ದೇಶ ಒಂದೇನೆ ನಾನು ನಮ್ಮ ಸಮಾಜಕ್ಕೆ ಎಸ್ ಟಿ ಕೊಡಿಸ್ಬೇಕು ಅಂತ ಒಂದೇ ಉದ್ದೇಶ ಸ್ವಲ್ಪ ಅದಲು ಬದಲಾಗ್ತಾ ಇದೆ ಅದನ್ನ ಸರಿ ಮಾಡುವಂತ ಕೆಲಸನ ಮಾಡೋಣ ದಯಮಾಡಿ ಪಾದಯಾತ್ರೆ ಏನ್ ಅನ್ಕೊಂಡಿದ್ವಲ್ಲ ಪಾದಯಾತ್ರೆಗಾದ್ರೂ ನೀವು ಪ್ರಚಾರ ಮಾಡಿ ಹುಟ್ಟುತ್ತೀವಿ ಸಾಯ್ತೀವಿ ಕುರುಬರಾಗಿ ಹುಟ್ಟಿದೀವಿ ಕುರುಬರಾಗಿ ಬೆಳಿತೀವಿ ಕುರುಬರಾಗಿ ಸಾಯ್ತೀವಿ ಅದರಲ್ಲಿ ಎಷ್ಟೋ ನಮ್ಮ ಸ್ವಯಂ ವೈಯಕ್ತಿಕ ಜೀವನಗಳಲ್ಲಿ ಆಗ ಮಾಡ್ತೀವಿ ಸಮಾಜಕ್ಕೆ ನೀವು ಹುಟ್ಟಿರುವಂತ ಸಮಾಜಕ್ಕೆ ಏನಾದರೂ ಒಂದು ಸಲ್ಲಿಸಿ ನಾವು ಹೋಗ್ಬೇಕು ಪಾದಯಾತ್ರೆ ಮೂಲಕ ಇಡೀ ಕರ್ನಾಟಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಕುರುಬರ ಶಕ್ತಿಯನ್ನು ತೋರಿಸ್ಬೇಕಾಗಿದೆ ಎಲ್ಲವನ್ನೂ ಬದಿಗಿಟ್ಟು ಬಿಡಿ ಸ್ವಾಮೀಜಿಯವರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಬೆಂಗಳೂರಲ್ಲಿ ಹೋಗಿ ನಮ್ಮ ಕೂಗನ್ನು ನಾವು ಕೂಗೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ